So spent a lot of quality time here. Now we are heading back. ತುಂಬ ಪೀಸ್ಫುಲ್ ಪ್ಲೇಸು. ಒಂದು ಹಾಫ್ ಆನ್ ಅವರ್ 45 ಮಿನಿಟ್ಸ್ ಆರಾಮಾಗಿ ಸ್ಪೆಂಡ್ ಮಾಡಿದ್ವಿ ಟೈಮು. ಮಳೆ ಬರೋ ಥರ ಆಗಿದೆ ಮೋಡ, ಸೊ ಹಂಗಾಗಿ ಬೇಗ ಹೋಗ್ತಾ ಇದ್ದೀವಿ. ಬ್ರೇಕ್ಫಾಸ್ಟಿಗೆ ಇಲ್ಲೇ ಬಿಡದಿ ಹತ್ತಿರ ಇರೋದ್ರಿಂದ ವಿ ಆರ್ ಗೋಯಿಂಗ್ ಟು ಹ್ಯಾವ್ ಬಿಡದಿ ತಟ್ಟೆ ಇಡ್ಲಿ. ಈಗ ಮ್ಯಾಪ್ ಹಾಕಿದ್ದೀನಲ್ಲೇ ಬಾಬಾ. ಸೊ ಇಲ್ಲಿಂದ 2.3 ಕಿಲೋಮೀಟರ್ಸ್ ಇದೆ ಅಷ್ಟೇ ಅದು ಬಿಡದಿ ತಟ್ಟೆ ಇಡ್ಲಿ. ಯಾವಾಗಲೂ ಹೋಗೋ ಜಾಗದಕ್ಕಿಂತ ಇಸ್ತಿ ಬೇರೆ ಟ್ರೈ ಮಾಡೋಣ ಅಂತ ಇನ್ನೊಂದು ಹೊಸ ಪ್ಲೇಸ್ ಹುಡುಕಿದ್ದೀನಿ ಬಿಡದಿಲಿ. ಸೊ ವಿ ಆರ್ ಗೋಯಿಂಗ್ ದೇರ್ ನೌ. ಬಿಡದಿ ಸ್ಟ್ರೇಟ್. ಮೋಸ್ಟ್ಲಿ ವಾಪಸ್ ಬರ್ತಾ ನಮಗೆ ಇಲ್ಲಿಗೆ ಬಂದಿದ್ದ ರೋಡ್ ಸಿಗಲ್ಲ, ಇದು ಹೈವೇ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ ಇದು. ಸೊ ವಾಪಸ್ ಬರ್ತಾ ನಮಗೆ ಮೋಸ್ಟ್ಲಿ ಈಗ ಬಂದಿದ್ದ ರೋಡ್ ಸಿಗಲ್ಲ, ಬೇರೆ ರೋಡಿಂದ ಹೋಗ್ಬೇಕಾಗತ್ತೆ ವಾಪಸ್ ಮನೆಗೆ. ಸೊ ವೆದರ್ ಸಿಕ್ಕಾಪಟ್ಟೆ ಕ್ಲೌಡಿ ಆಗಿದೆ. ಟೈಮು 8 ಗಂಟೆ ಇನ್ನು, ಆದರೆ 8 ಗಂಟೆ ಥರ ಅನಿಸ್ತಾ ಇಲ್ಲ. ಸಂಜೆ ಒಂದು 5-6 ಗಂಟೆ ಆಗಿರೋ ಥರ, ಇನ್ನೇನು ಸನ್ಸೆಟ್ ಆಗೋ ಥರ ಅನಿಸ್ತಾ ಇದೆ ಹೊರಗಡೆ. ಮಳೆ ಬರೋಂಗೆ ಆಗಿದೆ. ನಾನು ಸ್ವಲ್ಪ ಹೊತ್ತಲ್ಲಿ ಮಳೆ ಸ್ಟಾರ್ಟ್ ಆಗುತ್ತೆ. ಇದು ಮೋಸ್ಟ್ಲಿ ಹಳೆ ಬೆಂಗಳೂರು ಮೈಸೂರು ರೋಡ್ ಅನ್ಸುತ್ತೆ. ಇದು ಹಳೆ ಮೈಸೂರು ರೋಡ್. ಇದು ಮುಂಚೆ ಹೈವೇ ಆಗೋದಕ್ಕಿಂತ ಮುಂಚೆ ಇದೇ ರೋಡಲ್ಲೇ ಹೋಗಬೇಕಿತ್ತು ಮೈಸೂರಿಗೆ. ಸೊ ನಾವು ನೋಡಿರೋ ಹೋಟೆಲು, ಸೊ ಯೂಶ್ವಲಿ ಯಾವಾಗಲೂ ಇಲ್ಲಿ ತಿನ್ನೋದು ಇಡ್ಲಿನ. ಸೊ ಈ ಸತಿ ಸ್ವಲ್ಪ ಬೇರೆ ಟ್ರೈ ಮಾಡೋಣ ಬೇರೆ ಹೋಟೆಲ್ಸ್ ಅಂತ ಇನ್ನೂ ಸ್ವಲ್ಪ ಮುಂದೆ ಇದೆ ಅದು. ಈಗ ಬಂತು. ಸೊ ಶ್ರೀ ಶಿವ ದರ್ಶನ ಶಾಂತಿ ತಟ್ಟೆ ಇಡ್ಲಿ ಹೋಟೆಲ್. So finished having breakfast. ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಇವತ್ತು, ತುಂಬ ಜನ. ಹೀಗಾಗಿ ಸಿಕ್ಕಾಪಟ್ಟೆ ಲೇಟ್ ಆಯಿತು ಅವ್ರು ಸರ್ವ್ ಮಾಡೋಕ್ಕೆ. ಅರ್ಧ ಗಂಟೆ ಆಯಿತು, ಅಲ್ಲ 3/4 ಗಂಟೆ ಆಯಿತು ಇವತ್ತು. ಸೊ ಆವಾಗಲೇ ಬಂದಿದ್ದ ರೋಡು ಅಲ್ಲಿ ವಾಪಸ್ ಹೋಗ್ತಾ ಇಲ್ಲ ಈಗ ನಾವು. ಈಗ ಹಳೆ ಮೈಸೂರು ಬೆಂಗಳೂರು ರೋಡ್ ಏನಿದೆ ಆ ರೋಡ್ ಇದು. ಈ ರೋಡಲ್ಲೇ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಆ ರೋಡಿಗೆ ಹೋಗ್ಬೇಕಂದ್ರೆ ಮತ್ತೆ ಒಂದು 3 ಕಿಲೋಮೀಟರ್ಸ್ ಹಿಂದೆ ಹೋಗ್ಬಿಟ್ಟು ಮತ್ತೆ ಆ ರೋಡ್ ತೊಗೋಬೇಕು. ಹೆಂಗೂ ಇದೇ ರೋಡಲ್ಲೇ ಇದ್ದಿದ್ದರಿಂದ
we've decided to take this road back home. ಹಳೆ ಮೈಸೂರು ರೋಡು ಇಂದ ಹೊಸದು ಎಕ್ಸ್ಪ್ರೆಸ್ಸಿಗೆ ಬಂದು ಜಾಯ್ನ್ ಆಗಿದ್ದೀವಿ. ಹೊಸ ರೋಡ್ ಇದು. ಸೊ ಇಲ್ಲಿಂದ ಒಂದೇ ರೋಡು ಬ್ಯಾಂಗ್ಳೂರು. ಮಳೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ಬೇಕು. ಬಿಕಾಸ್ ರೈನ್ ಗೇರ್ಸ್ ಏನೂ ಇಲ್ಲ ಇವತ್ತು. ಆಮೇಲೆ ಗೋಪ್ರನೂ ಇನ್ನೂ ವಾಟರ್ ಪ್ರೂಫಿಂಗ್ ಕೇಸಿಂಗ್ ಇಲ್ಲ ಇದು. ಸೊ ಮಳೆ ಸ್ಟಾರ್ಟ್ ಆದರೆ ಗೋಪ್ರನೂ ಆಫ್ ಮಾಡ್ಬಿಟ್ಟು ಹೊರಗಡೆ ಇಡಬೇಕಾಗುತ್ತೆ. ಹೊಸ ರೋಡ್ ಬಗ್ಗೆ ಮಾತಾಡೋಂಗಿಲ್ಲ, ಸೂಪರ್ ಆಗಿದೆ ರೋಡು. ಬೆಂಗಳೂರು ಸಿಟಿ ರೀಚ್ ಆದ್ವಿ. ನಾನು ಸ್ವಲ್ಪ ಒಂದು 2 ನಿಮಿಷ ಸಿಟಿ ಒಳಗಡೆ ಹೋಗ್ಬಿಟ್ಟಿದ್ದೀವಿ. ಗೊತ್ತೇ ಆಗಲ್ಲ. ಎಕ್ಸ್ಪ್ರೆಸ್ ವೇ, ಮೈಸೂರು ಎಕ್ಸ್ಪ್ರೆಸ್ ವೇ ಹಿಡಿದ್ಬಿಟ್ರೆ ಗೊತ್ತೇ ಆಗಲ್ಲ ಬರೋದು. ಆರಾಮಾಗಿ ಬ್ಯಾಟಿಂಗ್ ಮಾಡ್ಕೊಂಬರ್ಬೋದು. ಸಂಡೇ ಇವತ್ತು ಪೊಲೀಸ್ ಎಲ್ಲ ಹಿಡಿತಾ ಇದ್ದಾರೆ. ಕೆಂಗೇರಿಯಲ್ಲಿದ್ದೀವಿ. ಬಿಡದಿ ಟು ಬ್ಯಾಂಗ್ಳೂರು ಎಕ್ಸ್ಪ್ರೆಸ್ ವೇಲ್ಲಿ ಬಂದರೆ ಒಂದು 15 ಮಿನಿಟ್ಸ್ ಅಷ್ಟೇ, ಆರಾಮಾಗಿ ಬಂದುಬಿಡ್ಬೋದು ಬೇಗ. ಸೊ ಈಗ ಕೆಂಗೇರಿಲಿ ನನ್ನ ಫ್ರೆಂಡಿಂದೊಂದು ಸೈಟ್ ಇದೆ, ಅದನ್ನು ನೋಡಬೇಕು ಅಂದ. ಸೊ ಅದನ್ನು ಕ್ವಿಕ್ಕಾಗಿ ಒಂದು 5 ಮಿನಿಟ್ಸ್ ಸುಮ್ಮನೆ ಹಂಗೆ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಹೊರಡ್ತೀವಿ ವಾಪಸ್ಸು. ಪ್ರಾಪರ್ಟಿ ನೋಡಾಯಿತು. ಸೊ ವಿ ಆರ್ ಹೆಡಿಂಗ್ ಬ್ಯಾಕ್ ಹೋಮ್. ಅದು ನೋಡ್ಕೋದ್ರಲ್ಲೇ ಸ್ವಲ್ಪ ಟೈಮ್ ಆಗೋಯ್ತು. ಈ ಸೈಟ್ಗಳು ನಂಬರು ಏನೂ ಇರೋದಿಲ್ಲಲ್ಲ, ಹೊಸ ಸೈಟ್ಗಳು ಸ್ವಲ್ಪ ಹುಡ್ಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದು ಹುಡುಕಿದ್ವಿ, ಸ್ವಲ್ಪ ನೋಡಿ ಈಗ ಒಂದು 10-15 ಮಿನಿಟ್ಸ್ ಆಯಿತು.
ಸೊ ವಿ ಆರ್ ಗೋಯಿಂಗ್ ಬ್ಯಾಕ್ ನಾವು. ಈಗ ಕೆಂಗೇರಿ ಮೇನ್ ರೋಡಲ್ಲಿ ಇದ್ದೀವಿ. ಕಡೆ ಫುಲ್ ಜಾಮ್ ಆಗಿದೆ. ಆಯ್ತಣ್ಣ. ಇಲ್ಲಿಂದ ಒಂದು 10 ಮಿನಿಟ್ಸ್ ಸ್ಟ್ರೇಟ್ ಒಂದೇ ರೋಡು ನಮ್ಮ ಮನೆ ಸಿಗುತ್ತೆ. So I'll be ending this vlog now. See you all in another vlog. Bye bye.